ನಾಳೆ ನನ್ನ ಕಡುಹಯ್ಯದ ಹಾ ಶಿವರಾಮನ ಹಣ್ಣನಾದ ಧರ್ಮದೇವನ ಮದುವೆ ಧರ್ಮದೇವ ಏ ಶಿವ ವಿಶ್ವ ವಿಶ್ವ ಸುಂದರನೆ ನೋಡಿ ನಾಚಬೇಕು ನೀನು ಮದುವೆ ಆಗುತ್ತಿರುವ ಆ ಸುಮಂಗಲ ರೂಪಲವನ್ನ ನೋಡಿ ಸುಮಂಗಲ ಏ ಎಂದು ನಿನ್ನ ದೇವಸ್ಥಾನದಲ್ಲಿ ಕಂಡೆ ಅಂದೇ ನಿನ್ನ ಮೇಲೆ ಕಣ್ಣಿಟ್ಟೆ ನಿನ್ನ ದೇಹದ ಒಂದೊಂದು ಅಂಗಗಳಿಗೆ ಮುದ್ದಿಟ್ಟು ನನ್ನ ಕಾಮದ ದಾಹ ತೀರಿಸಿಕೊಳ್ಳದೆ ಬಿಡಲ್ಲ ಅರ್ರೆ ಅಂತೆ ಬದಿಗೆ ಸಾಲ ಕೇಳೋ ಬಂದ ನಿನ್ನ ಸುಮಂತನಿಗೆ ಹಿಂಜರಿದೆ ಸಾಲ ಕೊಟ್ಟು ಕಳಿಸಿದೆ ಆ ಸಾಲದ ನೆಪದಲ್ಲಿ ಹರಿದು ತುನ್ನಿವೆ ನಿನ್ನ ಸೀಲವೆಂಬ ಸ್ತ್ರೀ ರತ್ನವನ್ನು ಲೇ ಮಕ್ಕಳ ಧರ್ಮದೇವ ಶಿವರಾಮ ನಿಮಗೇನು ಗೊತ್ತು ಈ ರಾಜವರ್ಮ ಬೂದಿ ಮುಚ್ಚಿದ ಕೆಂಡವಿದ್ದಂತೆ ನಮಸ್ಕಾರ ಧನಿಕರೇ ನಮಸ್ಕಾರ ಬಾ ಧರ್ಮದೇವ ಕುಳಿತುಕೋ ತಮ್ಮ ಎದುರುಗಡೆ ಕುಳಿತುಕೊಳ್ಳುವ ಯೋಗ್ಯತೆ ನಮಗೆಲ್ಲಿದೆ ಶ್ರೀಮಂತರೇ ಹಿರಲಿ ಧರ್ಮದೇವ ನನ್ನ ಮನೆಗೆ ಬಂದ ಅವಶ್ಯವೇನು ಅವಶ್ಯವಿದ್ದಾಗ ಆಗಮಿಸಬೇಕಲ್ಲ ಧನಿಕರೇ ಅಂದರೆ ನಿನ್ನ ಮಾತಿನ ಅರ್ಥ ಮುಂದಿನ ವಾರ ನನ್ನ ಮದುವೆವಿದೆ ಸ್ವಲ್ಪ ದುಡ್ಡಿನ ಅವಶ್ಯಕತೆ ಇತ್ತು 20,000 ಕೇಳಲು ಶ್ರೀಮಂತರಾದ ತಮ್ಮಲ್ಲಿಗೆ ನೋಡು ಧರ್ಮದೇವ ಮೊದಲಿನಿಂದಲೂ ನಿನಗೂ ಆ ರಾಜ್ಯವರ್ಮನಿಗೂ ಹಣ ಕೊಡುವ ತಗೊಳ್ಳುವ ವ್ಯವಹಾರ ನಡೆದಿರುವಾಗ ನಾನು ನಿನಗೆ ಹಣ ಕೊಡಲು ಅದು ಹೇಗೆ ಸಾಧ್ಯ ಮೊದಲಿದ್ದ ಗುಣಗಳು ಈಗ ಆ ರಾಜ್ಯವರ್ಮನಲ್ಲಿ ಇಲ್ಲ ಅದು ಅಲ್ಲದೆ ಮನ್ಯ ಹೊಲದಲ್ಲಿ ಆ ರಾಜ್ಯವರ್ಮನಿಗೂ ನನ್ನ ತಮ್ಮ ಶಿವರಾಮನಿಗೂ ದೊಡ್ಡ ಕಳಗವೇ ನಡೆದಿದೆ ಅಂತರದಲ್ಲಿ ನಾನು ಅವರ ಹತ್ತಿರ ಹಣ ಕೇಳಲು ಹೋದರೆ ಅವರು ಹಣ ಕೊಡುವುದು ಸಾಧ್ಯವಿಲ್ಲ ಸಾಧ್ಯವಿಲ್ಲ ನೋಡು ಧರ್ಮದೇವ ನಿನ್ನೆ ದಿನದಲ್ಲಿ 800,000 JCP ಕಂತು ಕಟ್ಟಿದ್ದೇನೆ
ಕಾರಣ ಈ ಸಮಯದಲ್ಲಿ ಹಣವಿಲ್ಲ. ದಯವಿಟ್ಟು ಹಣವಿಲ್ಲವೆಂದು ಹೇಳಬೇಡಿ ಶ್ರೀಮಂತರೇ. ಧರ್ಮದೇವ, ಸುಮ್ಮನೆ ನನ್ನ ತಲೆ ಬಿಸಿ ಮಾಡಬೇಡ, ಇಲ್ಲಿಂದ ಹೊರಟು ಹೋಗು. ಹೊರಟು ಹೋಗು ಎಂದು ಕಠೋರ ಹೋಗಿ ನುಡಿಯಬೇಡಿ ಶ್ರೀಮಂತರೇ. ಈ ಬಡವನ ಮೇಲೆ ದಯ ತೋರಿ ಹಣ ಕೊಟ್ಟು ಪುಣ್ಯ ಕಟ್ಟಿಕೊಳ್ಳಿ. ನಿಮಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ. ಪುಣ್ಯ ಧರ್ಮದೇವ, ಪುಣ್ಯ ಮಾಡಿದವರಿಗೆ ಮೂರು ಅಂತಾರಲ್ಲ, ಅಂತ ಕಾಲವಿದು. ಕೈ ಮುಗಿದು ಸಾಲ ಒಯ್ಯುತ್ತಾರೆ, ಮರಳಿ ಕೇಳಲು ಹೋದರೆ ಕೈ ತೆಗೆಯಲು ಬರುತ್ತಾರೆ. ವೈವಾಗಿದ್ದ ದಯ ಗುಣ ಮರಳಿ ಕೊಡುವಾಗಿರುವುದಿಲ್ಲ. ಧರ್ಮದೇವ, ಮರ್ಯಾದದಿಂದ ನೀನು ಹೋಗದಿದ್ದರೆ ಕತ್ತಿಗೆ ಕೈ ಕೊಟ್ಟು ಹೊರ ತಳ್ಳಬೇಕಾಗುತ್ತದೆ. ಎತ್ತರ ಹಠ ಮಾಡಿ ಹಣವಿಲ್ಲವೆಂದು ಹೇಳಬೇಡಿ ಶ್ರೀಮಂತರೇ. ನೀವೀಗ ಹಣ ಕೊಡದಿದ್ದರೆ ನನ್ನ ಮದುವಿನೇ ನಿಂತು ಹೋಗುತ್ತೆ. ದಯವಿಟ್ಟು ಹಣ ಕೊಟ್ಟು ಪುಣ್ಯ ಕಟ್ಟಿಕೊಳ್ಳಿ. ನಿಮ್ಮ ಕಾಲಿಗೆ ಬಿದ್ದು ಬೇಡಿಕೊಳ್ಳುತ್ತೇನೆ. ಹೆದ್ದೇಳು ಧರ್ಮದೇವ, ಹೆದ್ದೇಳು. ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮಾಡಿದ್ದಾರೆ ಬಲ್ಲವರು. ನೀನಿಷ್ಟು ಹತ್ತು ಹೊತ್ತು ಬೇಡಿಕೊಳ್ಳಿವೆಂದಾಗ ನಾನು ನಿನಗೆ ಹಣ ಕೊಡುತ್ತೇನೆ. ಆದರೆ ನಾನು ಹೇಳಿದ ಸಮಯಕ್ಕೆ ಸರಿಯಾಗಿ ಅಸಲು ಬಡ್ಡಿ ಸೇರಿ ತಂದು ಕೊಟ್ಟರೆ ಸರಿ. ಇರದಿದ್ದರೆ ನಿನ್ನನ್ನು ಜೀವಂತ ಸುಟ್ಟು ಬಿಡುತ್ತೇನೆ. ಧರ್ಮದೇವ, ತೆಗೆದುಕೋ 20,000 ಹಣವನ್ನು. ಈ ನಿಮ್ಮ ಉಪಕಾರವನ್ನು ನಾನೆಂದಿಗೂ ಮರೆಯೋದಿಲ್ಲ ಶ್ರೀಮಂತರೇ. ನಾನಿನ್ನು ಹೋಗಿ ಬರುತ್ತೇನೆ. ಹೋಗು ಹೋಗು ಧರ್ಮದೇವ ಹೋಗು. ನಿನಗೇನು ಗೊತ್ತು, ಈ ರೈವರನೊಬ್ಬಕ್ಕೆ ರಾಜಗನು. ನಾನು ನಿನಗೆ ಕೊಟ್ಟಿರುವ 20,000 ಹಣವನ್ನು ನೀನು ಮದುವೆಗಾಗಿ ನಿನ್ನ ಹೆಂಡತಿಯೊಂದಿಗೆ ಆಗಿರಲಿ ಅಂತಲ್ಲ, ಅದೇ ಹಣ ಮರಳಿ ಕೇಳುವ ರೂಪದಲ್ಲಿ ನಿನ್ನ ಮನೆಗೆ ಕಾಲಿಟ್ಟು ನಿನ್ನ ಸಂಸಾರದಲ್ಲಿ ಡಂಬರೋಟ ಎಬ್ಬಿಸಿ ನಿನ್ನ ಸತಿ ಸ್ಥಾನವನ್ನು ತುಂಬಿರುತ್ತಿರುವ ಆ ಸುಮಂಗ್ಲನ ಮನದ ಮಹಾರಾಜ ನಾನಾಗದಿದ್ದರೆ ನನ್ನ ಹೆಸರು ರವಿ ತೇಜ ರವಿ ವರ್ಮನೇ ಅಲ್ಲ. ತಡಿ ಆಚಾರಿ, ಮಂತ್ರಸುರ್ ಎಲ್ಲೈತ್ ನಿನ್ ದೋತ್ರ? ಓ ಈಗಿನ ಲೇಟೆಸ್ಟ್ ಫ್ಯಾಷನ್ ಇದು ಪ್ಯಾಂಟ್ ನಗತಾನ ನಗತಾನ ನೋಡ ಆಚಾರಿ, ಮಂತ್ರ ಶುರು ಮಾಡ. ತರ್ಕೋ ತರ್ಕೋ ಸಿದ್ಲಿಂಗೆ ಬಡ್ಕೋಬೇಡ, ಮಾಡೋ ಮುಂದೆ ಅವಸರ ಮಾಡಬಾರ್ದ. ಏನ್ ಮಾಡೋ ಮುಂದೆ ಅವಸರ ಮಾಡಬಾರ್ದ? ಏನ್ ಮಾಡಾಕತ್ತೇನಿ? ತೂ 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 ಮದಿ ಮಾಡೋ ಮುಂದೆ ಅವಸರ ಮಾಡಬಾರ್ದು. ಅಪಘಾತ ಕತ್ರಿ ಅಪಘಾತ, ಅಪಘಾತ ಕತ್ರಿ ಅಪಘಾತ, ಅಪಘಾತ ರೀ ಅಪಘಾತ. ಹಾ ಶಿವರಾಮ, ತೆಗೆದುಕೊಳ್ಳಪ್ಪ ಈ ಹುಡುಗರೆಯನ್ನು. ಸುಮಂತ, ಇವನ್ನೆಲ್ಲ ಏಕೆ ತರಲು ಹೋಗಿದೆ? ಶಿವರಾಮ, ಈ ನನ್ನ ಪ್ರೀತಿ ತಂಗಿಗೆ ಬಡ ಅಣ್ಣನಾಗಿ ಕೊಡ್ತಿರುವ ಇದು ಕಿರು ಕಾಣಿಕೆ ಶಿವರಾಮ. ಥ್ಯಾಂಕ್ಸ್ ಶಿವತ್. ನಮ್ಮ ಕಾಣಿಕೆ ಸೌರವಂದ ಕೊಡುವಂತನಾಗಿರಿ. ಆಚೇವ್ರಿ ಅವರೇ, ನಿಮ್ಮ ಕಾಣಿಕೆಯನ್ನು ನಾನು ಕೊಡುತ್ತೇನೆ. ಮೊದಲ ಮುಹೂರ್ತ ಮೀರುತ್ತದೆ, ಮಂತ್ರ ಹೇಳಿ, ನಿಮ್ಮ ಕಾಣಿಕೆಯನ್ನು ನಾನು ಕೊಡುವೆ. ಗುಡಿಸಿದ್ದ ಮದಿ ಮಕ್ಕಳಿಗೂ ಮಾಲೆಯನ್ನು ಕೊಡು. ಆಯ್ತ್ರಿ, ಕೊಡ್ತೇನೆ. ರೇ ಮಂತ್ರ ಅನ್ನಂದ್ರ ಏನ್ ಬರೀ ರಾಕ್ ರಾಕ್ ಅಂತ ಸಾಯ್ತಿಲ್ಲ, ರೊಕ್ಕ ಏನೇನ್ ಕಟ್ಕೊಂಡು ಸಾಯ್ತಿಯನ್? ಆಯ್ತಾಯ್ತು ಶುರು ಮಾಡೋಣ ಬಿಡದನ, ಶಾಖ ಹಿಡಿದೈತಿ. ಹೇಳಿ ಆಚಾರ್ಯವ್ರ, ಮತ್ತೆ ತಡ ಚಲೋ ಮಾಡಿರಲ್ಲ. ತಜೇವ ಲಗ್ನ ಸುದೇವ ದೇವ ತಡಿ ಓಮ್ಮ. ಇವ್ ಮದುವೆ ಮದುವೆ ಐತಿ ಮದುವೆ, ನೀ ಇಲ್ಲೇನ್ ಮಾಡಕ? ಸತ್ತರ ಮನೆ ಮುಂದವೆ ಮಾತ್ರ ಶುರು ಮಾಡ್ಬಿಟ್ಟೆ. ನಮ್ಮ ಕಾಣಿಕೆ ಕೊಡುವಂತ ನಾಗ ತೆಗೆದುಕೊಳ್ಳಿ ಆಚಾರ್ಯವ್ರೆ. ಗಂಡ ಕಾಯಕತ್ತ, ನಾ ಮಾತಾಡಕ್ ನಿಂತೀನಿ ನಿಂದಕ್ ಸರಿನಿ. ಅದು ಚಾಲಿ ಹೊಡಿಸ್ಬೇಡ, ಮೊದಲು ರೊಕ್ಕ ರೊಕ್ಕ ಅಂತ.
ಮಂತ್ರ ಬಾರಿ ನೂರು ವರ್ಷ ಸುಭಾಗ್ಯ ಬರಲಿ, ಸುಭಾಗ್ಯ ಬರಕಲಿ. ಇದು ಮೋಸ, ಇದು ಮೋಸ ಅಣ್ಣ, ಆಶೀರ್ವಾದ ಮಾಡೋಣ. ಹೆದ್ದೇಳು ತಂಗಿ, ಹೆದ್ದೇಳು, ನಿನ್ನ ಬಾಳು ಬಂಗಾರವಾಗಲಿ. ಇದು ಮೋಸ, ನೋಡಕ್ ಬಂದಾಗೂ ಮುಗಿಲಿಲ್ಲ, ಇಲ್ಲಿ ಮಾಡಕ್ ಬಂದಾಗೂ ಮುಗಿಲಿಲ್ಲ. ಏನ್ ಮಾಡೋದು, ಅದ ಏನಂತಾರ್ರಿ ಆಶೀರ್ವಾದ. ಹೋಗ್ಲಿ ಬಿಡು ಸುಮಂಗ್ಲವ, ಸುಮಂಗ್ಲವ ಸುಮ್ಮಿ ಹೆಸರು ಹೇಳ, ಹೇಳಲೇ ಡೂಮಿ ಡೂಮಿ ಇದೇನೆ, ನಾ ಡೂಮಿ ಇದೇನೆ. ಯಾವ ಡೂಮ್ ಅಂದ್ಯೋ ಮರೇ, ಸಿಂಗಲ್ ಅದಿನ ಡೂಮಿ ಇದೀನಿ. ಹಾ ವಾಡ್ಯಾಗ ಊಟ ಚಲೋ ಆಯ್ತದ, ತಗೊಂಡ್ ಬಡ್ಕೊಂಡಂಗ ಆಗ್ತದ. ಯಾವ ನೀ ಅಪ್ಪನ ಹೆಸರು ಹೇಳ್ದೆ? ಐ ನಗತಾಳ. ನಿಮ್ಮ ಅಪ್ಪನ ಇವಾಗ ನಾ ಮದುವೆ ಆಗಿನಿ. ನಾವು ಸುಮ್ಮಿರ, ನಾ ಅವಾಗ ಹುಟ್ಟಿನಿ ಸುಮ್ಮಿರೆ. ಅವು ಜೆರಾಕ್ಸ್ ಮಿಸ್ ಆಗಿರ್ತಾವ, ನೀ ಸುಮ್ಮಿರ ಹೆಸರು ಹೇಳಿ ನೀ ಮಟ್ಟ. ನನ್ನ ಗಂಡಂದ ಮತ್ತೆ ಇಲ್ಲಿ ಯಾರ್ದಾರು ಹೇಳ್ಬೇಕಂತ ಮಾಡಿದ್ದೆ. ನೀ ಹೆಂಗಿನ ನಿನ್ನ ಗಂಡಂದ ಹೇಳ ತಂಗಿ. ಮಾಮನ ಹೆಸರು ಹೇಳ. ನಗತಾಳ ನಾಚಿಕೆ ಹೆಸರು ಮಾತಿಲ್ಲ ತಿಕ್ಕೋ. ಮೊದಲು ನನ್ನ ಪತಿದೇವ ಹೇಳ್ತಾರಂತೆ, ಅದಕ್ಕೆ ನಿಂತ್ಕೊಂಡೆ. ಹೌದಾ? ನೀ ಹೇಳ್ಬರ್ರಿ, ಹೇಳಕತ್ತಿಲ್ಲ ಏನೇ ಸರಿ. ನೀ ಹೇಳ ಅಪ್ಪನ ಹೆಸರು ಹೇಳ್ಬೇಕು. ಅಪ್ಪನ ಹೆಸರು ನೀ ಗಿಚ್ಚ ಹೇಳಿಲ್ಲ ಅಂದಿ ಗ್ಯಾರಂಟಿ. ಇವತ್ತು ನಿನ್ನ ಫಸ್ಟ್ ನೈಟ್ ಕಾಟನ ಮಿಸ್ ಮಾಡ್ಬಿಡ್ತಾನ. ಅಯ್ಯ ನಾಚ್ಕೋತಾ ಅಯ್ಯ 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 ಕಳ್ಳಿ ಹೇಳ್ತೀನಿ ತಡಿಲೆ. ನಿಂದ ಫಸ್ಟ್ ನೈಟ್ ಏನೋ ಮಾಡ್ತೀಯಲ್ಲ ಹೇಳ್ತೀನಿ. ನಿನ್ನ ತೆಗಿಲಿಕ್ಕಂದ್ ಸಮಾಧಾನ ಆಗಂಗಿಲ್ಲ. ನೀವು ನಮ್ದಂತೂ ಜೀವನದಾಗ ಆಗುದಿಲ್ಲ, ನಿಮ್ದಾರ ಆಗೈತಿ. ನೀವರ ಸುದ್ದಿರ್ರಿ. ಹಾ ಆಯ್ತು, ಈಗ ಹೆಸರು ಹೇಳ. ಹೆಂಗ್ ಮಾಡ್ಬೇಕಂತ ಮಾಡಿದಿ? ಇಲ್ಲ ನೀನ ಹೇಳ್ಬಿಡಬ್ಬ, ನನ್ನ ಗಂಡ ನೀನ ಮಾಡ್ಕೊಂಡು. ನೀಕಿ ನಿನ್ನ ಅರ್ಧಕ್ಕ ಓಡಿಸ್ತಾರಾಕಿ ನಿನ್ನ. ಏನು ಹೋಮರ್ ಏಟ್ ಬೇರೆಕಿನ್ ಮಾಡ್ಕೊಂಡಿ? ಒಂದ್ ಬೇರೆ ಯಾವ್ದು ಸಿಗ್ಲಿಲ್ಲ ಸಂಪಂದ್. ಯಾ ಪುಟಾಣಿ ಇಲ್ಲ ಗಿಡ್ಡಿ ಹೆಸರು ಹೇಳ. ಆಯ್ತು ಹೇಳ್ತಿ ಕೇಳಿ. ಅಣ್ಣ ಸಿಟ್ಟಿಗೆ ಆಗತ್ತ ಮೊದ್ಲು ಹೆಸರು ಹೇಳಿ. ಕಾಲಾಗ ಪಿಲ್ಲೆ ಮರ್ದಾಗ ಪಲ್ಲೆ, ಕಾಲಾಗ ಪಿಲ್ಲೆ ಮರ್ದಾಗ ಪಲ್ಲೆ, ನಮ್ಮ ರಾಯರೆಲ್ಲ ನನ್ನಲ್ಲಿ ಧರ್ಮದೇವ್. ಬರೀ ಬೆರ್ನೋಪರ ನೀ ಹೇಳ ಮತ್ತ ಅಪ್ಪರ ಅಕ್ಕಿನಕ್ಕಿಂತ ನೀನು ಗಿಚ್ಚ ಆಗ್ಬೇಕು. ಗಿಚ್ಚಾಗಿ ಹೇಳ. ಗಿಚ್ಚಾಗ್ಲಿಲ್ಲ ಏನಿಲ್ಲ, ಹಾಲ ತಂದು ಕೊಡೋದಿಲ್ಲ ಅಕ್ಕಿನಕ್ಕ. ಕೊಟ್ಟ ಕಳ್ಸೋದಿಲ್ಲ. ಆರು ಸೇರು ಹೇಳು, ಮೂರು ಸೇರು ಜಳ್ಳು, ನನ್ನ ಹೆಂಡತಿ ಹೇಳೋದೆಲ್ಲ ಸುಳ್ಳು. ಸುಮಂಗಲ ಎಟ್ಟವ ಈಕಿಗೆ ಬಗ್ನಿ ಗುಟ್ಟ ಒಳ್ಳೆ ಇಟ್ಟವ. ನೀ ಹೇಳೋದೆಲ್ಲ ಸುಳ್ಳು. ಹೊಟ್ಟೆ ಹಸಿದು ಮೂರು ತಾಸ ಇದೆ. ಊಟ ಯಾವಾಗ? ಆ ಊಟ ಕೊಡುವೆ ಈಗ. ಸಿದ್ಲಿಂಗಿ ಗುರುಸಿದ್ದ, ನೀವು ಊಟ ಮಾಡಿ ಆಚಾರಿಗೆ ಊಟ ಬಡಿಸಿ ಹೋಗಿ, ನಾವು ದೇವರ ದರ್ಶನಕ್ಕೆ ಹೋಗಿ ಬರುತ್ತೆ. ಆಯ್ತ್ರಿ ಅಪ್ಪ, ಹೋಗಿ ಬನ್ನಿ, ಬಡಿಸ್ತೇವೆ ಊಟ ಅವ್ರಿಗೆ. ತಳಿ ಎಲ್ಲರೂ ಕೂರಿಸಿ ಒಂದು ಹಾಡಾರ ಹಾಡು. ಏ ಇಲ್ಲ, ಒಂದು ಹಾಡು ಆಗ್ಬೇಕಿಲ್ಲಿ. ಮದುವೆ ನಂದು, ನನ್ನ ಗಂಡನ ಜೊತೆ ನಾನು ಮಾಡಬೇಕು. ನೀನು ಯಾಕ ಮಾಡಬಾರ್ದಂತೈತನ? ಅವ ಯಾರು ನಮ್ಮ ಅಣ್ಣವಾದನ, ಅವನ ಜೊತೆ ಮಾಡಬಾರ್ದಲ್ಲ. ಆಗಲಾಗರ ಅಪ್ಪ ಅಂದೆಲೆ ಅವ್ವ. ಅವ ಹಂಗಳ ಚೇಂಜ್ ಹಾಕಿರ್ತಾವ. ಇರ್ಲಿ ಅಬ್ಬ, ಎಲ್ಲಿ ಹಬ್ಬಿಸ್ಬೇಕು? ಸುಮ್ಮಿ ರೋಮರ ಹಾಕಿ ಹಬ್ಬಸಂಗಿಲ್ಲಪ್ಪ. ನೀ ಎದ್ದು ಹೋಗ್ಬಿಡು. ಚಪ್ಪರಾಕಿ ಈ ಭೂಮಿಯ ಮಂಟಪ ಮಾಡಿ, ತಾರೆಗಳ ತೋರಣದ ಜೀವಗಳ ಜೋಡಿಸುವ ಕಲ್ಯಾಣ. ಗಂಡು ಹೆಣ್ಣು ಜೋಡಿಯಾದಾಗ ಶಾಸ್ತ್ರೋಕ್ತ ಕಲ್ಯಾಣ ಏನ್ ಚಂದ ಕೇಳನ್ನ, ಭೂಮಿಗೆ ಸ್ವರ್ಗನ ತಂದಂತೆ ನೋಡನ್ನ. ಬಂದ ಹಾಗೆ
ಮಾಡಲು ಮದುವೆ ವ್ಯಾಪಾರ ಅಲ್ಲನ್ನ. ಎಂತ ಸಂಭ್ರಮ ಮನೆ ತುಂಬ ಬಂಧು ಬಾಂಧವರೆಲ್ಲ ತುಂಬಿಕೊಂಡಾಗ ಲೋಕತಾ ಸೃಷ್ಟಿ ಆಯಿತಲ್ಲಿ ಚಿಂತೆನ ಮರೆತು ಒಂದಾಗಿ ಬೆರೆತು ಬಾಳಂತ ಚಂದದಲ್ಲಿ ಮಧುಮಗಳ ಬಂಧು ಎಂದು ಬೀಗುವರು ಮಧುಮಗಳ ಕಡೆ ಎಂದು ಸುರು ಜೋರು ಜೋರು ಎಂತ ಸಂಭ್ರಮ ಮಣಿ ತುಂಬ ಬಂಧು ಬಾಂಧವರೆಲ್ಲ ತುಂಬಿಕೊಂಡಾಗ ನೀರಲ್ಲಿ ಎಣ್ಣೆ ಕಾಫೀಲಿ ಉಪ್ಪು ಇಂಗನ್ನು ತಿಂದ ಮಂಗ ಅವರಿವರ ಜಡೆಯ ಗುಟ್ಟಾಗಿ ಕಟ್ಟೊತಿ ತಲೆಯು ಒಂದು ಭಾಗ ನಾವು ನೋಡೇ ಇರದ ನಮ್ಮ ಬಂಧುಗಳು ಇಲ್ಲೇ ಮೊದಲು ನಮಗೆ ಸಿಗುತ್ತಾರೆ ಕೇಳು ಎಂತ ಸಂಭ್ರಮ ಮನೆ ತುಂಬ ಬಂಧು ಬಾಂಧವರೆಲ್ಲ ತುಂಬಿಕೊಂಡಾಗ ಎಂತ ಸಂಭ್ರಮ ಶುಭ ಲಗ್ನದಲ್ಲಿ ಗಂಡು ಹೆಣ್ಣು ಜೋಡಿಯಾದಾಗ ಶಾಸ್ತ್ರೋತ್ತರ ಕಲ್ಯಾಣ ಏನ್ ಚಂದ ಕೇಳಣ್ಣ ಭೂಮಿಗೆ ಸ್ವರ್ಗನ ತಂದಂತೆ ನೋಡಣ್ಣ ಬಂದ ಹಾಗೆ ಮಾಡಲು ಮದುವೆ ವ್ಯಾಪಾರ ಅಲ್ಲಣ್ಣ ಎಂತ ಸಂಭ್ರಮ ಮನೆ ತುಂಬ ಬಂಧು ಬಾಂಧವರೆಲ್ಲ ತುಂಬಿಕೊಂಡಾಗ ಹಂಗೆಲ್ಲ ನಾಚ್ಕೋಬಾರ್ದು. ನಾಚ್ಕೊಳ್ಳೋ ಟೈಮ್ ಯಾವಾಗ ಹೇಳು? ಮದುವೆ ಅವಾಗಷ್ಟೇ ನಾಚ್ಕೋಬೇಕು. ಆಕೆ ಅಷ್ಟು ಬೇರಿಕೆ ಅದಲ್ಲ, ಮಾರ್ದ ಆಕಿನೇನಾರು ಮಾಡ್ಕೊಂಡೇನ್ರಿ, ನೀನ್ ಮಾರ್ಕೊಂಡ ಬರ್ತಾಳ ಆಕಿ. ನಾ ಮಾತಾಡಿದ್ ನನಗೋ ಹೊಳಿಟ್ಲಿಕ್ಕೆ ಅಲ್ಲ ಇರ್ಲಿ, ಅಲ್ಲಿ ಆದ್ರೂ ಮಾಡ್ಕೊಂತಾರ ಅಂತವ. ನಾ ಮದ್ವೆ ಮಾಡ್ಕೊಂತೀನಿ ಅಂದ್ರೆ ನಿನ್ ಹೊಟ್ಟೆ ಕಿಚ್ಚಲ್ಲ. ಸೋಬನಿ ಹೋಗ್ಯವ ನಿಂದ ಕಳ್ಳಿ ನಿಂದ ಐತ್ ಹೋಗ. ಐ ಐ ಐ ಐ ನಗತಾಳ ಐ ಐ ಲೇ ತಮ್ಮ ಗುಡ್ಸಿದ್ದ ಒಂದು ಕೆಬ್ಣ ಪುಟ್ಟ ತುಂಬ ಸಿರಾ ಬುಂದಿ ಒಂದು ಕಟ್ಟಿಕೊಂಡು ಬಾ, ನಾನು ನಮ್ಮ ಮನೆಗೆ ಹೋಗಿ ಏನ್ರ ಮಕ್ಕಳ ಜೊತೆ ಊಟ ಮಾಡುತ್ತೇವೆ. ತಗೊಂಬರ್ತೀನಿ ತಡ್ರಿ, ಬೇಗೋಗ್ ಬೇಗೋಗ್ ಟೈಮ್ ಆಗೈತೆ. ಹೊಟ್ಟೆ ಸತ್ತದ ಬಂದೇವು ಅನ್ನ ಸರ್ ಮತ್ತೆ ಹೊಟ್ಟೆ ಸತ್ತ ಅವನಿಗೆ ಮಾತು ಬರ್ತಾ ಇಲ್ಲ. ಬರ್ತಾ ಹೋಗಿ ಡಿಸೆಂಟ್ ಆಗಿ ಬಂದ್ಬಿಟ್ಟಿ. ಅಯ್ಯೋ ಹಿಂಗನ ಇರೋದು ಹುಡುಗ ಗಿಚ್ಚಿ ಗಿಲ್ಗಿಲಿ ಆಗಿ
ಇಂದೇಕೋ ನನ್ನ ತಂದೆ ತಾಯಿಯರು ನೆನಪಿಗೆ ಬರುತ್ತಿದ್ದಾರೆ. ಈ ನೋವನ್ನು ಮರೆಯಬೇಕಾದರೆ ಇಂದು ನಾನು ಕುಡಿಯಲೇಬೇಕು. ಈಗ ನಾನು ಕುಡಿಯುತ್ತಿರುವುದು ಸಾಯಿ ಡಿಲಕ್ಸ್ ಬಾರಿನ MC ವಿಸ್ಕಿ. ಇದನ್ನು ಕುಡಿದರೆ ನನ್ನ ತಲೆಯಲ್ಲಿರುವ ವಿಚಾರವನ್ನು ಮರೆಸುತ್ತದೆ ಅನ್ನುತ್ತಾರೆ ಈ ಹಿರಿಯರು. ಓಹೋ, ನಾನು ನನ್ನ ತಂದೆ ತಾಯಿಯವರೊಂದಿಗೆ ಸಾಯುವುದನ್ನೇ ಬಿಟ್ಟು ಧಗ ಧಗನೆ ಹುರಿಯುತ್ತಿರುವ ಬೆಂಕಿಯಂತ ಜಿಗಿದು ಹಕ್ಕಿಯಂತೆ ಹಾರಿ ಹೊರಬಂದೆ. ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದೆ, ಸಿಂಹದಂತೆ ಗರ್ಜಿಸಿ ನನ್ನ ತಂದೆ ತಾಯಿ ಕೊಂದ ಕಿರಾತಕರು ಯಾರು ಎಂದು ಪತ್ತೆ ಹಚ್ಚಿ ಅವರ ದೇಹವನ್ನೇ ತುಂಡು ತುಂಡಾಗಿ ಕತ್ತರಿಸಿದಾಗಲೇ ನನ್ನ ಸೇಡು ನಂದುತ್ತದೆ. ನನ್ನ ಮಾತಾಪಿತರ ಸುಟ್ಟ ಸೂಳಿಯ ಮಕ್ಕಳು ಹುತ್ತದಲ್ಲಿ ಅಡಗಿ ಕುಳಿತರೆ ಕಾಳಿಂಗ ಸರ್ಪವಾಗಿ ಎಳೆದು ತಂದು ಕೆಟ್ಟವನೊಂದು ದಿಕ್ಕು ತಪ್ಪಿಸಿಕೊಂಡು ಆಕಾಶದಲ್ಲಿ ಅಡಗಿ ಕುಳಿತರೆ ರಣ ಹತ್ತಿನಂತೆ ಹಾರಿ ಅವರ ರುಂಡವನ್ನೇ ಕತ್ತರಿಸಿ ತಂದು ನಿಮಗೆ ನೈವೇದ್ಯ ಹಿಡಿವೆ ತಾಯಿ, ನಿಮಗೆ ನೈವೇದ್ಯ ಹಿಡಿವೆ. ಓಹೋ ದೇವರು, ಈ ಪೃಥ್ವಿರಾಜನ ಮಾತುಗಳೆಲ್ಲ ಕೇಳುತ್ತಾ ಕಣ್ಣಿದ್ದು ಕುರುಡನಾಗಿ ಬಾಯಿದ್ದು ಮೂಕನಾಗಿ ಆ ಗರ್ಭಗುಡಿಯಲ್ಲಿ ಕಲ್ಲಾಗಿ ಕುಳಿತಿರುವ ನೀನು ದೇವರಲ್ಲ, ದೆವ್ವ ದೆವ್ವ ದೆವ್ವ. ಏ ದೇವರೇ, ನೀನು ಇರಬೇಕಾದದ್ದು ಈ ಗುಡಿಯಲ್ಲಿ ಅಲ್ಲ, ಚರಂಡಿಯ ಮೋರೆಯಲ್ಲಿ. ಈ ರಾಜಾಹುಲಿ ಕೈ ಹಿಡಿದರೆ ಸ್ವರ್ಗ, ಕೈ ಬಿಟ್ಟರೆ ನರಕ. ಅಷ್ಟೇ ಅಲ್ಲ, ಈ ರಾಜಾಹುಲಿ ಹೋ ಎಂದರೆ ಶಿವ, ಏ ಅಂದರೆ ಅವರ ಹೆಣ ಹರಿಶ್ಚಂದ್ರನ ಘಾಟಿಗೆ. ಹಾ